ಹಾಯ್ ಸ್ನೇಹಿತರೆ, ವೆಲ್ಕಮ್ ಟು ಡಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಈ ವಿಡಿಯೋದಲ್ಲಿ ಮಹೇಂದ್ರ ಯುವೋ ಟೆಕ್ ಪ್ಲಸ್ 585DA ಟ್ರಾಕ್ಟರ್ ವಿತ್ ರೋಟಾವೇಟರ್ ಬಲರಾಮ್ ಮಾರಾಟಕ್ಕಿವೆ. ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದರ ಯೂಟ್ಯೂಬಲ್ಲಿ ಫೇಸ್ಬುಕ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ. ಒನ್ ಆಟೋ ಕಸ್ಟಮರ್ ಇಮಿಡಿಯೇಟ್ ಅನ್ನೋದು ಯಾರು ಇರೋದಿಲ್ಲ. ಹಾಗೆ ನೀವು ಯಾರಾದರೂ ಮಹೇಂದ್ರ ಟ್ರಾಕ್ಟರ್ ವಿತ್ ರೋಟಾವೇಟರ್ ಬಲರಾಮ್ ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಮುಂದಿದೆ ಮಹೇಂದ್ರ ಯುವೋ ಟೆಕ್ ಪ್ಲಸ್ 585DA 4-wheel ಟ್ರಾಕ್ಟರ್ ವಿತ್ ರೋಟಾವೇಟರ್ ಬಲರಾಮ್. ಈ ಟ್ರಾಕ್ಟರ್ ಮಾಡೆಲ್ 2022 2022 ಮಾಡೆಲ್. ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಿ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ. ಇಂಜಿನ್ ಆ್ಯಂಡ್ ಗೇರ್ ಬಾಕ್ಸ್ ಗುಡ್ ಕಂಡೀಷನಲ್ಲಿದೆ. ರೋಟಾವೇಟರ್ ಬಲರಾಮ್ ಕೂಡ ಗುಡ್ ಕಂಡೀಷನಲ್ಲಿ ಇದೆ. ಹಾಗೆ ಈ ಟ್ರಾಕ್ಟರ್ ರನ್ನಿಂಗ್ 1200 ಗಂಟೆ ರನ್ನಿಂಗ್ ಆಗಿದೆ. 1200 ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ 50%ವರೆಗೂ ಬಟನ್ಸ್ ಇದ್ದಾವೆ, 50%ವರೆಗೂ ಬಟನ್ಸ್ ಇದ್ದಾವೆ. ಹಾಗೆ ಟ್ರಾಕ್ಟರ್ ಲೊಕೇಶನ್ ಬಂದ್ಬಿಟ್ಟು ಮಂಡ್ಯ ಡಿಸ್ಟಿಕ್ ಅರಸಿನಕೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಮಂಡ್ಯ ಜಿಲ್ಲೆ ಅರಸಿನಕೆರೆ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಮಾರಾಟಕ್ಕಿದೆ. ಓನರ್ ಪ್ರೈಸ್ ಬಂದ್ಬಿಟ್ಟು 9 ಲಕ್ಷ ಹೇಳ್ತಿದ್ದಾರೆ. ಟ್ರಾಕ್ಟರ್ ವಿತ್ ರೋಟಾವೇಟರ್ ಬಲರಾಮ್ ಸೇರಿ 9 ಲಕ್ಷ ಹೇಳ್ತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದರೆ ಡೈರೆಕ್ಟ್ ಟ್ರಾಕ್ಟರ್ ಹತ್ರ ಹೋಗಿ ಕಂಡಿನ ಚೆಕ್ ಮಾಡಿ ತಗೊಳ್ಳಿ. ಪ್ರೈಸ್ ಆದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಿದ್ದಾರೆ. ನೀವು ಹತ್ರ ಹೋಗಿ ಕಂಡೀಷನ್ ಚೆಕ್ ಮಾಡಿ ಮಾತಾಡ್ಕೊಂಡ್ರೆ ಕಡಿಮೆ ಆಗೋ ಚಾನ್ಸ್ ಇದೆ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಹತ್ರ ಮಾಡೋಕ್ಕೋಬೇಡಿ. ಹಾಗೆ ನೋಡಿ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋ ಮತ್ತೆ ಮುಟ್ಟೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.